ನಮಸ್ತೆ. ಒಂದೇ ವಿಷಯವನ್ನು ಮೂಲಧಾರೆಯನ್ನಾಗಿಟ್ಟುಕೊಂಡು ಒಂದಿಡೀ ಕವನ ಸಂಕಲನದ ಕವಿತೆಗಳನ್ನು ರಚಿಸಿದಂತಹ ಒಂದು ಅಪರೂಪದ ಪ್ರಯತ್ನ ಆರಿಫ್ ರಾಜಾ ಅವರ ನಕ್ಷತ್ರ ಮೋಹ ಕವನ ಸಂಕಲನ. ಈ ಕವನ ಸಂಕಲನದಲ್ಲಿರುವಂತಹ ಎಲ್ಲ ಕವಿತೆಗಳು ನಕ್ಷತ್ರಗಳ ಕುರಿತಾಗಿವೆ. ಹೀಗೆ ಕವಿತೆಗಳನ್ನು ರಚಿಸುವಾಗ ಕಾಡುವಂತಹ ತುಂಬ ದೊಡ್ಡ ಸವಾಲಂದ್ರೆ ಏಕತಾನತೆ. ಇಲ್ಲಿನ ಕವಿತೆಗಳು ಆ ಏಕತಾನತೆಯನ್ನು ಮೀರಿವೆ ಮತ್ತು ಓದುವಾಗ ಇದು ಬೇರೆಯದೇ ಕವಿತೆ, ಬೇರೆ ಬೇರೆಯದೇ ಕವಿತೆ ಅನ್ನುವಂತಹ ಒಂದು ಅನುಭೂತಿಯನ್ನು ಸೃಷ್ಟಿ ಮಾಡುತ್ತೆ. ಈಗ ಈ ಕವನ ಸಂಕಲನದಿಂದ ಒಂದು ಕವಿತೆಯನ್ನು ಇವತ್ತಿನ ಓದಿಗಾಗಿ ಕೈಗೆತ್ಕೊಂಡಿದ್ದೀನಿ. ಪುರ್ರನೆ ಹಾರಿ ಬಂದು ಕೂತ ನಕ್ಷತ್ರ ಗುಚ್ಛ, ಸಂಜೆಯಲ್ಲಿ ಹೂ ಮುಡಿದ ಹಾಗೆ ವೃಕ್ಷ. ನೀ ಕೊಟ್ಟ ಶಾಲನು ಬಲೆಯಂತೆ ಬೀಸಿ, ನೋಡಿದಲ್ಲೆಲ್ಲ ನೆನಪಿನ ತತ್ತಿಗಳ ಬಿಟ್ಟು ಹೋಗುವ ಮಾಗಿಯ ನಕ್ಷತ್ರಗಳ ಬೇಟೆಯಾಡುವೆ. ಗಿರಿವನ ದುರ್ಗಗಳ ದಾಟಿ ನಾನೆಲ್ಲೇ ಹೋದರೂ ನಿನ್ನೂರಿನ ಸಮುದ್ರವ ಕೇಳುತ್ತಾ ಮಲಗುವೆ. ಕವಳ ಹಾಕಿದ ತುಟಿಗಳು ಕಿಟಕಿಯಿಂದ ಬೆಳದಿಂಗಳ ನೋಡುತ್ತಾ, ಕಾಡಿನ ಮೌನವ ಆಲಿಸುತ್ತಾ, ಜೋಡಿ ಮೀನುಗಳಂತೆ ಜಾರುತ್ತಿದ್ದರೆ ತವೆಯಲ್ಲಿ ಅರಳು ಹುರಿದಂತೆ ಚಟ ಚಟಿಸುವವು ನಕ್ಷತ್ರ. ಆಗ ನೀನು ಒಂದೊಂದೇ ನಕ್ಷತ್ರಗಳ ಎಣಿಸುತ್ತಾ ನಿನ್ನ ಪ್ರೀತಿ ಪಾತ್ರರ ಹೆಸರಿಡುವೆ. ನೀನು ಹೆಸರಿಟ್ಟ ತಕ್ಷಣ ನಕ್ಷತ್ರ ನಡುಗುಡ್ಡೆಯ ಒಂಟಿ ಮರವಾಗುತ್ತೆ. ದಯಮಾಡಿ ಹಾಗೆ ಮಾಡಬೇಡ. ಸಂಘ ಜೀವಿಗಳನ್ನು ಏಕಾಂಗಿಯಾಗಿಸಬೇಡ. ನಟ್ಟ ನಡುವೆ ಕಟ್ಟ ಕಡೆಗೆ ಬಟ್ಟ ಬಯಲು ತುಟ್ಟ ತುದಿಗೆ ಅದರ ಇರುವಿಕೆ ನಿರ್ನಿಮಿತ್ತವಾಗಿರಲಿ. ಅರ್ಥವು ಅತಿಕ್ರಮಿಸದಂತಿರಲಿ. ಯಾರೋ ಬಳಸಿ ಬಿಟ್ಟ ಚಪ್ಪಲಿಯಂತೆ ಒಂದು ನಕ್ಷತ್ರವು ಬೀದಿಗೆ ಬೀಳುವುದು ಬೇಡ. ಧನ್ಯವಾದಗಳು.